ದೇವ್ರ ದರ್ಶನ ಚೆನ್ನಾಗಾಯ್ತಾ ಅಮ್ಮವ್ರೆ? ಶಂಕ್ರಿ, ನನ್ನ ಇಡೀ ಜೀವನದಲ್ಲಿ ಇಂಥ ದರ್ಶನ ಯಾವತ್ತೂ ಆಗಿರ್ಲಿಲ್ಲ. ಆ ದೇವಿ ನನ್ ಜೊತೆ ಇದೀನಿ ಅಂತ ಕೆಲವೊಂದು ಸೂಚನೆಗಳ ಮೂಲಕ ಹೇಳಿದ್ಲು. ನಾನಿನ್ ಜೊತೆನೇ ಇದ್ದೀನಿ ಅಂತ ಅರ್ಥ ಮಾಡ್ಸಿದ್ಲು. ಇವತ್ ನಾನಲ್ಲಿಗೆ ಹೋಗಿದ್ದೆ ತುಂಬಾ ಪಾಸಿಟಿವ್ ಅಂತ ಅನಿಸ್ತಾ ಇದೆ. ಇದೆಲ್ಲ ಆಗಿದ್ದು ನಿನ್ನಿಂದನೇ ಶಂಕ್ರಿ. ನೀನು ಅಮ್ಮವ್ರಿಗೆ ದೇವಿ ಹಾಡು ಹಾಕೊಂಡು ಮಲ್ಗೆ ಅಂತ ಹೇಳಿದ್ದಕ್ಕೆ ಅಮ್ಮವರು ದೇವಿ ಹಾಡು ಹಾಕೊಂಡು ಮಲ್ಕೊಂಡ್ರು. ಆದ್ರಿಂದನೇ ಅವರಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಸಿದ್ದು. ನೀನ್ ನಮ್ಮ ಮನೆಗೆ ಬಂದು ಸ್ವಲ್ಪ ದಿವಸನೇ ಆಗಿದ್ರು ನಮ್ಮೆಲ್ರ ಮನ್ಸನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ. ನೋಡು, ಅದ್ರ ಫಲನೇ ಅಮ್ಮವ್ರು ಇವಾಗ ಇಷ್ಟು ಖುಷಿಯಾಗಿರೋದು. ಮೊದಲು ಏನಾದರೂ ಆಯ್ತು ಅಂತಂದ್ರೆ ಮಂಕ್ ಬಡ್ದೋರ್ ಥರ ಯಾವಾಗಲೂ ಒಬ್ಬರೇ ಕೂತಿರೋರು. ನೀನು ಅದು ಯಾವ ಗಳಿಗೆಯಲ್ಲಿ ಮನೆಗೆ ಬಂದಿಯೋ ಈ ಮನೆ ವಾತಾವರಣನೇ ಬದಲಾಗೋಯ್ತು. ಇದೆಲ್ಲ ಆ ಶಾಂಭವಿ ದೇವಿ ಮಹಿಮೆ. ದೇವ್ರು ನಮ್ ಜೊತೆಲೇ ಇದ್ದಾರೆ. ನಮ್ಗೆ ಆ ಸಾನ್ನಿಧ್ಯನ ಅನುಭವಿಸಕ್ಕೆ ಗೊತ್ತಾಗಲ್ಲ. ಸರಿ ಆಯ್ತು, ಊಟ ಮಾಡಿ ಬನ್ನಿ. ಬೇಡ, ನನ್ಗೆ ಯಾಕೋ ಹಸಿವಾಗ್ತಾ ಇಲ್ಲ. ಈಗ ಹಶ್ವಾಗದೆ ಇರ್ಬೋದು, ಮತ್ತೆ ರಾತ್ರಿ ಹಶ್ವಾದ್ರೆ ಏನ್ ಮಾಡ್ತೀರಾ? ಹಾಗೆಲ್ಲ ಏನೂ ಆಗಲ್ಲ. ಸರಿ ಆಯ್ತು, 1 ನಿಮಿಷ ಇರಿ. ಆ ಶಂಕರಿ ಎಂತದೇ ಹೇಳ್ರು ಈ ಶಿವಗಾಮಿ ಮೇಡಮ್ಗೆ ಅಂತ್ರಲ್ಲ, ಸ್ವಲ್ಪ ದಿನಕ್ಕೆ ಇಷ್ಟೊಂದು ಹತ್ರ ಬಿಟ್ರಲ್ಲ. ಬಿಟ್ರೆ ಕಮಲಮ್ಮನು ಮೀರ್ಸಿ ಬಿಡ್ತಾವ. ಆ ಮೊದ್ಲೆ ಕಮಲಮ್ಮನ ಕಾಟವೇ ನನ್ ಕೆಲ್ ತಡುಕತ್ತಿಲ್ಲ. ಈಗ ಇವಳೊಬ್ಳು ಸೇರ್ಕೊಂಡಾಳು. ಮೇಲೆ ಯಜಮಾನ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ಇವತ್ತಾಗಿದ್ ಘಟನೆ ಎಲ್ಲ ಮರ್ತ್ಬಿಡಿ. ಅವ್ರ ಜೊತೆ ಕೂತು ಅನ್ಯೂನ್ಯವಾಗಿ ಮಾತಾಡಿ. ನೀವ್ ಅನ್ಕೊಂಡಂಗೆ ಅವ್ರ ಮೇಲೆ ಏನೂ ತಪ್ಪಿಲ್ಲ. ಬೇರೆ ಯಾರ್ದೂ ಸೂತ್ರದ ಬೊಂಬೆ ಆಗವ್ರೆ. ಇಲ್ಲಿವರೆಗೂ ಏನೇ ಆಗಿದ್ರು ಅದನ್ ಮರ್ತ್ಬಿಡಿ. ಏನೇ ಆದ್ರೂ ನಾನ್ ನಿಮ್ ಜೊತೆನೇ ಇರ್ತೀನಿ ಅಂತ ಅರ್ಥ ಮಾಡ್ಸಿ. ಆಗೆಲ್ಲ ಸರಿ ಹೋಗ್ತೈತೆ. ತಗೊಳ್ಳಿ ಹಾಲು. ಸರಿ ಆಯ್ತು. ಕಮಲಮ್ಮ ಬನ್ನಿ, ನಿಮಗೆ ಊಟ ಹಾಕೊಡ್ತೀನಿ. ಬೇಡಮ್ಮ, ನಂಗೆ ಹೊಟ್ಟೆ ಹಸಿತಾ ಇಲ್ಲ. ಸರಿ, 1 ಲೋಟ ಹಾಲಾದ್ರೂ ಕುಡೀರಿ, ಬನ್ನಿ. ಸರಿ. ಓ, ಅವರಿಬ್ರು ಗಂಡ ಹೆಂಡ್ತಿನ ಒಂದು ಮಾಡೋಕೆ ಇವಳು ಹಾಲು ಕೊಟ್ಟು ಕಳಿಸ್ತಿದ್ದಾಳ. ಅಲ್ಲ, ಅವರಿಬ್ರು ಕೂತ್ ಮಾತಾಡ್ರೆ ಮತ್ತೆ ಅವ್ರ ಸಂಸಾರ ಹಾಲುಕ್ಕೆ ಹರಿದಂಗ್ ಉಕ್ಕುಕ್ಕೆ ಹರಿತಿರತ್ತೆ. ಆ ಹಾಲಿಗೆ ಹೆಂಗಾರು ಮಾಡಿ ಹುಳಿ ಹಿಂಡಕಲ್ಲ. ಹಾ, ನಾ ಎಂತ ಟೆನ್ಷನ್ ಮಾಡ್ಕೊಂಬುದು. ಅಮ್ಮೋರಿಗೆ ಹೇಳ್ತೆ, ಅವರೇ ಎಲ್ಲ ಕೆಲಸ ಮಾಡಿ ಮುಗಿಸ್ತಾರೆ. ಅಮ್ಮೋರೇ,
ಮನಸ್ಸಿದ ಬಂತು ಭಾವನೆ, ಎಲ್ಲವನ್ನೂ ಹೇಳೋದಕ್ಕೆ ಇಲ್ಲ ಪದ. ಉಸಿರು ಜೀವ ಕೊಡಲಾಗುತ್ತಿದೆ, ಮನದ ಅಂಚೆಗೂಡಿನಲ್ಲಿ ನಿನ್ನದೇನೆ ಪತ್ರ, ಕನಸಿನೂರ ಬೀದಿಯಲ್ಲಿ ನಿನ್ನ ಭಾವಚಿತ್ರ. ನನ್ನೆಲ್ಲ ಮನದಾಸೆಯನ್ನು ಬಲ್ಲೆ ನೀನು, ಮುತ್ತಲ್ಲೇ ಪಿಸು ಮಾತು ನೂರಾರು. ಚಂದವಾಗಿ ನಿನ್ನಂತೆ ಕಾಡಿಲ್ಲ ಮುತ್ತಾದ ಬಿರುಗಾಳಿ ಅನುಮಾನದಲ್ಲಿ ನಲಿವನು ಕೆರಳಿಸಿ ಬೆಚ್ಚನೆ ಖುಷಿ ನೀಡಿದೆ, ಮಿನುಗುವ ಕಂಗಳ ಮಾತೇನೆ. ತೊರೆದೆನು ಎಲ್ಲ ವೇಷ ಮರೆತೆನೂರು, ಬರುವೆನು ಮೆಲ್ಲ ಹಿಂದೆ ಕೊಡದೆಯ ಪರಿಚಯ. ಕರಗಲು ಬಂದೆ ನಿನ್ನ ಕಿರಣಗೆ ಸಾಕು, ನೆನಪಿಗೂ ಕೂಡ ಈಗ ಪರಿಮಳ ಅತಿಶಯ. ಊದು ಉಸಿರು ಜೀವ ಕೊಡಲಾಗುತ್ತಿದೆ, ಒಲವು ಮತ್ತೆ ಹೇಳು ನನ್ನಲ್ಲಿ ಏನು ಕಂಡೆ ವಿಶೇಷ, ಒಮ್ಮೆಲೆ ಕಣ್ಣಲ್ಲಿ ಹೇಗೆ ಬಂತು ಪ್ರಕಾಶ. ಇನ್ನೆಂದು ಇರಲಾರೆ ನಾನು ಒಂಟಿಯಾಗಿ, ಕಣ್ಣಲ್ಲೇ ಸೆರೆಯಾಗಿ ರೂಪ.